अस्सलाम वालेकुम रहमतुल्लाहि व बरकातुहू। इत्तेहाद न्यूज़ में आप सभी का खैर मकदम है। हम यहाँ पारिशवाड़ में ईदगाह मैदान पर मौजूद हैं। यहाँ पर ईदगाह मैदान की ज़मीन को किसी दूसरे शख्स को बेचा गया, जबकि 300-400 साल पुराना ये ईदगाह बताया जाता है। लेकिन ये बेचने के बाद जब जमात वालों को मालूम हुआ तो ये तनाज़ा खड़ा हुआ। लिहाजा यहाँ पीछे देख सकते हैं कि कई सारे यानी कि 12 गाँव के लोग यहाँ पर नमाज अदा करते हैं बकरीद और रमज़ान के वक्त, इस तरह की बात कही गई है। लिहाजा इस मामले को लेकर यहाँ पर पूरे 12 गांव के लोगों ने यहाँ पर जमकर एक एहतजाज दर्ज किया और यहाँ पर तहसीलदार हो और जो महकमा है उन्हें यहाँ पर बुलाकर यह बात को वाज़े करने की कोशिश की कि आखिर किस बुनियाद पर यह ज़मीन को बेची गई। लिहाजा इस मामले को लेकर यहाँ पर लोगों में एक तरह का गुस्सा भी देखने को मिला। लिहाजा आप क्या नतीजे पर पहुँचते हैं और किस तरह से ये जो सेल डीड की गई यानी कि बेचा गया उसे रद्द करते हैं, दस्तावेज बनाए गए हैं उसे रद्द करने का मुतालबा भी किया गया। इत्तेहाद न्यूज़ देखने के लिए शुक्रिया। अल्लाह हाफिज़। भाई जितने नौजवान यहाँ पर खड़े हैं कोई इधर से आ जाओ और सारे लोग ये खामोश बैठे भाई। ನೀವು ಡಾಕ್ಯುಮೆಂಟ್ ನೋಡ್ರಿ, ನೀವು ಸ್ಟ್ರಕ್ಚರ್ ನೋಡ್ಬೇಕು, ಸ್ಟ್ರಕ್ಚರ್ ಕಾಣ್ತಿದ್ದಿಲ್ಲ, ನೀವು ನನ್ ಕಾಣದ್ರಿ ಇಲ್ರ, ನೀವು ನನ್ ಕಾಣದ್ರಿ, ನಿಮ್ ಅಸ್ಥಿ ಕಾಣುವಂತ ನನಗ, ನೀವು ಕಾಣದ್ರಿ ಇಲ್ಲ, ದರೂದ್ ಶರೀಫ್ ಪಡ್ತೇ ರೀ, ಅಲ್ಲಾ ಅಂತ ಜಿಕರ್ ಕರ್ತೇ ರೀ, ದರೂದ್ ಶರೀಫ್ ಪಡ್ತೇ ರೀ, ನೀವು ಬರ್ತೀ ಒಳಗ ಅಷ್ಟೇ ಮೆನ್ಷನ್ ಯಾಕ್ ಮಾಡಲ್ಲ, ನಮ್ದು ಅಷ್ಟೇ ಬರ್ತೀ ಜಮಾನಾ ಅಬ್ದುಲ್ ರಜಾ ಗಾಡಿವಾಲೆ ಅಬ್ದುಲ್ಲಾ ಇಮ್ರಾನ್ ಮುಲ್ಲಾ ಇಮ್ರಾನ್ ಅನ್ವರ್ ಸಾಹ್ ಮುಲ್ಲಾ ಪರ್ಜಾನಾ ಅನ್ವರ್ ಸಾಹ್ ಮುಲ್ಲಾ ಹಸೀನಾ ಅನ್ವರ್ ಸಾಹ್ ಮುಲ್ಲಾ ಶಬಾನಾ ಮೊಹಮ್ಮದ್ ವಶ್ಮುಲ್ಲಾ, ನಿಮಗೆ ಟೈಮ್ ಕೊಟ್ಟ ಪ್ರಕಾರ ನೀವು ಇನ್ನೂರಿಗೆ ಬಂದಿಲ್ಲ, ಇದಕ್ಕೆ ನೀವು ಹಾಜರಿಲ್ಲ ಅಂತ ಹೇಳಿ ಕೇಸಲ್ಲಿ ರಿಪೋರ್ಟ್ ಕಳಿಸ್ತಾ ಇದ್ದಾರೆ। ಬೇರೆ ಜಾತಿಯವ್ರಿಗೂ ಕೇಳ್ರಿ ಇದ್ರಿಗೆ ಏನಂತಾರ ಅಂತೂ ಇದಗ ಅಂತ ನಮ್ಮ ಹಳೆ ಉದಾರದಾಗ ಇದಗ ಹಾಕಿತ್ತು ಈಗ ಅಂತ ಈಗ ಈಗಿನ ಕಂಪ್ಯೂಟರ್ದಾಗ ಇವ್ರದ್ದು ಏನು ಪೋಸ್ಟ್ನಿಂದ ಏನಾರ ಆಗೈತಿ ಅದ್ರ ಸಂಬಂಧ ನಾವು ಒಂದ್ಸಲ ಅಪ್ಲಿಕೇಶನ್ ಆಲ್ರೆಡಿ ಕೊಟ್ಟಿದ್ದು ಅದ್ ನೀವು ಕೊಟ್ಟಿದ್ದು ರಿಪೋರ್ಟ್ ಮೇಲೆ ಇದ್ರ ಏನಂತಾರ ಇದು ಇದಗ ಅಲ್ಲ ಈಗ ಇಲ್ಲಿ ಅದ್ರ ಸಂಬಂಧ ನಾವು ಹೊರಗಿನ ಪಂಚಲ ಕರ್ಸೋರಿ ನಿಮ್ ಸೈ ಸಮಾಧಾನ बेलगाम जिले का पारिशवाड़ तुम्हारा गांव है, खानापुर तालुके में आता है। ये ईदगाह जो है कई सालों से 3 पुस्तों से ये ईदगाह बन के जगह है इसके जो पुराने जमाने में जो कागज पत्र जो होना पड़ता था, दाखिल करना पड़ता था, तो मस्जिद रहना रजिस्टर नहीं होने की वजह से किसी एक व्यक्ति का किसी एक आदमी का नाम पे रजिस्टर करना पड़ता था। उस हिसाब से उस जमाने के लोगों ने इमाम साहब बुड्ढे साहब मुल्ला हुसैन साहब मुल्ला इनके नाम पे मस्जिद का है एक रजिस्टर रन दे बोल के रजिस्टर किए थे। तो उन्होंने चल बसने के बाद में उनके बच्चे पोतरे उठ के आज ये ईदगाह हमारा है बोल के अपना हक जता रहे हैं। तो ये जो ईदगाह है ये एक पारिशवाड़ का उतना ही नहीं है, पारिशवाड़ जमात के साथ में कम से कम 12 खेड़ों का एक मरकज है। 12 खेड़े के जो नाम है पारिशवाड़ बड़स भेंडीगिरी हिरे अट्टोले हिरे मुन्नोले कग्गनगी देवलत्ती लक्के बैल लोकोली बंडरगाड़ी बरगांव और क्रॉस, इतने गांव के लोग इधर ईदगाह में नमाज पढ़ने के लिए हर वर्ष हर साल और ईद बकरीद में और रमजान में आते हैं। झूठा साक्षी देकर उधर अपने अपने लोगों को लेकर जाकर ये अपना वारसा 4 दिन में कर लेकर चौथे दिन को दूसरे लोगों को खरीद दिया है। गाड़ी वाले शबाना अब्दुल रजाक मुल्ला अब्दुल अनवर साहब मुल्ला इमरान अनवर साहब मुल्ला फरजाना अनवर साहब मुल्ला हसीना अनवर साहब मुल्ला शबाना गौस साहब, ये लोगों के नाम पर इन्हों अपना हक जताकर इन्होंने
अपने तरफ से तीन लोगों को बेचा है, इमाम हुसैन महबूब साहब मोकाशी, अमीर वसैल मोहम्मद हनीफ नंदगढ़ी, विठल कोमप्पा लमानी, ये लोगों के नाम पर बेचा है। तो हमारे जमात का एक तकरार क्या है बोले तो, उन्होंने अपने नाम पे 900 जमीन कैसा बेचा, ये सवाल है। क्यों बोले तो, ये हम इतना इंतजार कर रहे थे कि वो आज न कल देंगे, आज न कल उनको अल्लाह हिदायत देगा, समझ देगा, ऐसा देंगे बोलकर हम सोच के हम क्या भी पेपर्स नहीं बनाए थे। हमारा सबसे बड़ा निशानी है ईदगाह है, और तुम कितने भी अतराब के खेड़ों में जाकर पूछेंगे तो ईदगाह ही बताएंगे। जब उन्होंने पेपर बनाया तब हमारे मुतवल्ली साहब और जमात के मेम्बरान सब मिल जाकर उनको तकरार अर्जी देते, जैसा ऐसा ऐसा हो रहा है तुम खरीदी मोरनों को बोलो, तहसीलदार को तकरार देते। तो तहसीलदार साहब ने हमारे को रिजेक्ट करके, हमारे को बेइज्जती करके उधर से भेजा, बैठने के लिए भी नहीं बोला। इपत मोरो ना को 820 नाक का ना हो गया एप्लीकेशन कोटे तकरार अर्जी, इदु ईदगा इदे यावदो कारण के इदन खरीदी ಕೊಡಬಾರದು, ಯಾರಿಗೂ ಖರೀದಿ ಕೊಡಬಾರದು, ಇದು ಮಸೂತಿ ಅದ ಅಂತ ಹೇಗೆ ಸರ್? ಅದರ ನಂತರ 14/5/2024 ಅವರು ಖರೀದಿ ಬೇರೆದವ್ರು ಕೊಟ್ಟಾರ. ये जो फैमिली है, फैमिली पहले से अपोज नहीं है, पहले से अपोज नहीं है, बस ये हो ये कि महीने में जो है हमारी से दूरी बनाए। इसके पहले हमारे जमात के साथ है, जमात के साथ ही रहते हैं, आज तक कभी उनका हमारा क्या ये भेदभाव नहीं है। बस ये काम करने के लिए हमारे से जुटा होके ये काम किया है, ये पूरा जो काम है ये गलत है। ये तो हमारा जो हमारी जो उम्र है अभी 80 साल है, कितनी है 80 साल है, 80 साल के पहले से भी 3-4 सीरांज गए हैं, ये ईदगाह यहाँ का यहाँ चाहिए, लेकिन इसमें से अभी बोगस करके निकाले हैं, उसमें ईदगाह नहीं करके कैसा बोल सकते हैं ईदगाह नहीं करके? इतना बड़ा ईदगाह दिखता नहीं आदमियों को, और करने वाले को नहीं, स्क्रीन करने वाले को दिखता नहीं है। तो हमें क्या है, ये जो है जमीन ये मुस्लिम जमात की है, और 12-13 गाँव के आदमी आके नमाज पढ़ता है, वो सब अभी जमा नहीं हुए, वो सब जमा हुए ईदगाह में जगह नहीं मिलेगी। इसलिए क्या है, ये जो जमीन है पूरी जमात की ही है। ईग विशेष ಒಂದು ಪ್ರಶ್ನೆ ಏನು ಜನರು ಕೇಳ್ತಾ ಇದ್ದಾರೆ ಅಂದ್ರೆ, ನಾವು ಮಾಧ್ಯಮದವರು ನಿಮಗೆ ಕೇಳೋದು ಅದೇ, ಸರ್ವೆ ಮಾಡಕ್ ಬಂದಿದ್ದಾಗ ಇಲ್ಲಿ ಈದ್ಗಾ ಅನ್ನೋದು ಒಂದು ಕಟ್ಟಡ ಇತ್ತು, ಆದರೂ ಕೂಡ ಆ ಕಟ್ಟಡ ಯಾಕೆ ತೋರಿಸಿಲ್ಲ, ಅದ್ರ ಬಗ್ಗೆ ನೀವು ಅದ ವಿವರಣೆ ಯಾಕೆ ಮಾಡಿಲ್ಲ ಅನ್ನೋದು ಒಂದು ಪ್ರಶ್ನೆ. ನೀವು ಅಧಿಕಾರಿಯಾಗಿ ಅದ್ರ ಬಗ್ಗೆ ಒಂದು ಸ್ವಲ್ಪ ಉತ್ತರ ಹೇಳಿ ಸರ್. ಈಗಾಗಲೇ ನಾನು 15/4/2024 ಇವರ ಅರ್ಜಿ ಪ್ರಕಾರ ವಿಚಾರಣೆ ಮಾಡಿ 25/4/2024 ಇವರಿಗೆ ಇದೀಗ ದಾಖಲೆ ಮಾಡೋಕೆ ನಾನು ತಹಸೀಲ್ದಾರ್ ಅರ್ಜಿಗೆ ಆಲ್ರೆಡಿ ಕೊಟ್ಟಿದ್ದೇನೆ. ಆವಾಗ ಈ ಉತ್ತರನ್ಯಾಗ ಇದು ಇದಗಾದು ಇತರಾಗ ಸ್ವಲ್ಪ ಇತರಾಗಿದ್ದದ್ದು ಇದು ಇತರಾಗಿ ಇರಾಕಿಲ್ಲ, ಅದ್ರಾಗ ಇರಾಕಿಲ್ಲ ಸರ್. ಇವ್ರು ಕೇಳ್ತಾ ಇದ್ರೆ ಏನು ಡಾಕ್ಯುಮೆಂಟ್ಸ್ನಲ್ಲಿ ಇಲ್ಲ, ಸರ್ವೆ ಮಾಡಕ್ ಬಂದಿದಾಗ ಇದ್ಗಾ ಕಟ್ಟಡ ನಿಮ್ಮ ಕಣ್ಣಿಗೆ ಕಾಣಿಸ್ತು ಇಲ್ಲೋ ಇಲ್ಲ? ಇದು ಜಮೀನ್ದಾಗ ಏನೈತಿ ಅಂದ್ರೆ ಗಿಡ ಇದ್ಗಾ ಏನಾಕೈತಿ ಸರ್, ಒಂದು ರಿಲಿಜಿಯಸ್ ಕಟ್ಟಡ, ಅದ್ರ ಬಗ್ಗೆ ನೀವು ನಿಷ್ಕಾಳಜಿ ತೋರಿಸೋದು ಸರಿಯಲ್ಲ. ಇಲ್ಲ ಸರ್, ಧಾರ್ಮಿಕ ಕಟ್ಟಡ ಅಂತ ಧಾರ್ಮಿಕ ಕಟ್ಟಡದ ಒಂದು ಹೆಸರಿದ್ದು ಸಹ ತಾವು ಹೇಗೆ ಮೂರನೇ ವ್ಯಕ್ತಿಗೆ ಇದು ಮಾಡಿದ್ರಿ? ಇಲ್ಲ ಮೂರನೇ ವ್ಯಕ್ತಿ ಅಂದ್ರೆ ಹಾಂ, ಈಗ ಮಾಲಕರ ಇವರು ಇದ್ರೆ ಯಾರು ಇಲ್ಲ ಮುಲ್ಲಾ ಹಾಂ ಮತ್ತಿದ್ದು ಹಯಾತ್ ಅವರು ಎಲ್ಲ ಇದ್ದರು ಹಾಂ. ಈಗ ಏನೆಲ್ಲ ಇವತ್ತರೆ ಇವ ಈಗ 4 ತಲೆಮಾರು ಅಂತ ಇವರು ನಮ್ದು ಇದ್ಗಾ ಅಂತ ಅಂದ್ರೆ ನಾವು ಇಲ್ಲಿ ನಮಾಜ್ ಮಾಡ್ಕೊಂತ ಎಲ್ಲ ಇದನ್ನ ಮಾಡ್ಕೊಂತ ಬಂದವ ಅಂತ ಹೇಳಿ ಈಗ ಇದನ್ನ ಮಾಡ್ಯಾರ. ಆ ಪ್ರಕಾರ ನಾನು ಈಗ ನಾ ಇವ್ರಿಗೆ 4 ತಲೆಮಾರು ಅಂತ ಇಲ್ಲಿ ಇವರು ನಮಾಜ್ ಮಾಡ್ಕೊಂತ ಇವ್ರು ಪೂಜಾ ಪಾರಕ ಎಲ್ಲ ಮಾಡ್ಕೊಂತ ಬಂದಾರ ಅಂತ ಇವ ಇದ್ಗಾ ದಾಖಲ ಮಾಡಕ ನಾ ಇವತ್ತು ಇವತ್ತಿಂದ ಇವತ್ತ ರಿಪೋರ್ಟ್ ಕೊಡ್ತೇನೆ. ನಮಗೆ ದಯವಿಟ್ಟು ಮೇಲಾಧಿಕಾರಿಗಳಿಂದ ತಾವು ಮಾತಾಡಿಸಿ ಇದಕ್ಕೊಂದು ಸ್ಪಷ್ಟನೆ ಕೊಡಿಸಿ ಸರ್. ಇಲ್ಲ ನಾನು ನನ್ನ ಕೆಲಸ ಇವತ್ತು ಮಾಡ್ತೇನೆ. ಸರ್ ಸರ್ ಸವಾಲ್ ಏಕಿ ಹೇ ಜಬ್ ಆಪ್ ಯಹಾ ಆಯೆ ಥೇ ಜಬ್ ಮಸಲಾ ಹಿ ಇದ್ಗಾ ಕಾ ಥಾ ತೋ ತುಮ್ ಇದ್ಗಾ ದಿಖಾಯೇ ಕ್ಯೂ ನಹೀ ವೋ ಕಿ ನಹೀ ದಿಖಾ ನೋಡಿ ನೋಡಿ ಈಗ ನಾನು ಆಲ್ರೆಡಿ ಒಂದು ರಿಪೋರ್ಟ್ ಕೊಟ್ಟಿದ್ದೇನೆ ನಾನು ಇದ್ಗಾ ಆಯ್ತು ಅಂದ್ರೆ ಆಲ್ರೆಡಿ ನಾನು ಈಗ ಖರೀದಿ ಆಗಿದ್ದಕ್ಕೆ ನಾನು ಇವ್ರ ಕಡೆಯಿಂದ ನಾನು ತಕರಾರು ತಗೋಂಕಾರ ಬ್ಲಾಕ್ ಮಾಡಿಸಿ ನಾನು ಆಲ್ರೆಡಿ
ನಾವು ಅದಂತೆಯೇ ಖರೀದಿ ಆಗಿದ್ರು ಅದು ಆಗಂಗಿಲ್ಲ. ಹಿಯರಿಂಗ್ ಹಾಕತ್ತಿ, ಇವ್ರು ನೋಟಿಸ್ ಕೊಡ್ತಾರೆ, ಇವ್ರು ಬಂತಾರ ಏನಿರ್ತಾರ ಅಲ್ಲಿ ಇವ್ರ ಹೇಳಿಕೆ ಕೊಟ್ಟು ಕರ್ ಮಾಡ್ಕೋಬಹುದು ಸರ್. ಈಗ ತಲಾಟಿ ಮತ್ತೆ ಅವರೆಲ್ಲ ಇದ್ರಲ್ಲ, ಅವ್ರಿಗೆಲ್ಲ ನೋಟಿಸ್ ಕೊಡ್ತೀರಾ ಯಾಕೆ ರೀತಿ ಮಾಡಿ ತಪ್ಪಿ ತಪ್ಪಿಸ್ತಾರೆ? ಇಲ್ಲ, ಖರೀದಿ ನಾವು ಮಾಡಿರಂಗಿಲ್ಲ, ಸಬ್ ರಿಜಿಸ್ಟರ್ ಮಾಡಿರ್ತಾರೆ. ಆಯ್ತು ಸರ್, ಸಬ್ ರಿಜಿಸ್ಟರ್ ಒಂದು ನೋಟಿಸ್ ಕೊಡ್ಬೋದು? ನಾವು ಕೊಡಂಗಿಲ್ರಿ, ತಹಸೀಲ್ದಾರ್ ಕೊಡ್ಬೋದು. ಬಟನ್ ಆನ್ಲೈನ್ ನಾವು ಕೊಟ್ಟವ್ರಿ, ಬ್ಲಾಕ್ ಮಾಡಿಸೋರು ನಾವರ್ರಿ. ಅದನ್ನ ಖರೀದಿ ಆಗದ್ ನಾ ಡೈರಿ ಆಗಬಾರ್ದು, ನಾವು ಬ್ಲಾಕ್ ಮಾಡಿಸೋರಿ. ಹಾ, ನಾವು ಪ್ರಕಾರ ಮಾಡಿ ಕೊಡ್ಬೇಕಲ್ಲ, ಕೊಟ್ಟಿದ್ರು ನಾವು ಆಲ್ರೆಡಿ ಕೊಡ್ತೇವ್ರಿ ನಾವು. ನಾವೇ ಬಿಗ್ ಕ್ವೆಶ್ಚನ್. ರಿಪೋರ್ಟ್ ಕೊಟ್ಟರು ಕೂಡ ಅಂದ್ರೆ ನಿಮ್ಮ ಇದರೊಳಗೆ ದೇ ಶುಡ್ ಸರ್ವ್ ದಿ ನೋಟಿಸ್ ಬಿಫೋರ್ ರಿಜಿಸ್ಟ್ರೇಷನ್. ದೇ ಶುಡ್ ಸರ್ವ್ ದಿ ನೋಟಿಸ್ ಟು ಗೆಟ್ ದಿ ಆಬ್ಜೆಕ್ಷನ್ ವೆದರ್ ವಿ ಕ್ಯಾನ್ ಮೇಕ್ ಎ ಸೇಲ್ ಡೀಡ್ ಆರ್ ನಾಟ್. ದಿಸ್ ಹ್ಯಾಸ್ ನಾಟ್ ಬೀನ್ ಡನ್. ಟೇಕಿಂಗ್ ಎ ಟಿಪ್ ದಿ ಸೇಲ್ ಡೀಡ್. It is a mistake of all tahsildar and circle inspector, all are involved, and it has to be done legally, then only we can do, otherwise not possible. What will your next step, otherwise it will No, we will go to the higher authorities. We have already met border. Yeah. You can go to a legal fight. We have approached the authorities. Yeah. They promise us to do it rightly, and up to DC and Chief Minister also. Sir, Inspector Sahib, ಈಗ ತಾವು ಆಗಮಿಸಿದ್ರ, ನಿಮ್ ಮೇಲಾಧಿಕಾರಿಗಳ ಜೊತೆ ಏನಾರು ಮಾತಾಡಿದ್ರಾ ಈ ಸಮಸ್ಯೆ ಬಗ್ಗೆ? ಇಲ್ಲ ಇಲ್ಲ, ನಾನು ಇವತ್ತು ನೋಟಿಸ್ ಕೊಟ್ಟಿದ್ದಾರೆ, ಎರಡು ಪಾರ್ಟಿಗೆ ಕೊಟ್ಟಿದ್ದೆ, ಅವರಂತಿ ಬಂದಿಲ್ಲ. ಅವ್ರು ಬಂದಿರ ನಾನು ಇವತ್ತು ಅಬ್ಸೆಂಟ್ ಅಂತ ಅದನ್ನು ರಿಪೋರ್ಟ್ ಕೊಡ್ತೇನೆ. ಅವ್ರ ಇವತ್ತ ಬಂದಿಲ್ಲ, ಇವತ್ ನಾ ಇಲ್ಲಿ ಬಾ ಅಂತಂದ್ರೆ ಇವತ್ತು ಅವ್ರ ಹಾಜರಿಲ್ಲ. ಇವ್ರು ಹಾಜರ, ಇವ್ರು ಈಗ ನಾಲ್ಕು ತೀರ್ಮಾನ ಇಲ್ಲಿ ನಾವು ನಮಾಜ್ ಮಾಡ್ತೇವೆ ಅಂತ ಹೇಳ್ಯಾರ. ನಾ ಇವತ್ತು ರಿಪೋರ್ಟ್ ಮಾಡ್ತೇನೆ ಆಮೇಲೆ. ಅದಕ್ಕೆ ಈಗ ಎಲ್ಲಿ ಸರ್ ನೀವು ಒಬ್ಬರೇ ಇದ್ದೀರಾ, ಸ್ಥಳೀಯ ಪಿ ಡಿ ಬಿ ಎಲ್ಲಿ ಇದ್ರ ಸರ್? ಪಿ ಡಿ ಒ ನಮ್ ಇವೇ ಅದ. ಅಲ್ರಿ, ನಿಮ್ಗೆ ಇದ್ರ ಬಗ್ಗೆ ನಿಮ್ದು ಇಲ್ಲಿ ಸ್ಥಳೀಯವಾಗಿರ್ತಕ್ಕಂತ ಒಂದು ಆಸ್ತಿ ಉಳಿಸ್ಕೊಂಡು ನಿಮ್ದು ಜವಾಬ್ದಾರಿ, ನಿಮ್ಗೆ ಇದು ಗೊತ್ತಾಗ್ಲಿಲ್ವಾ ನಿಮ್ಗೆ? ಇಲ್ಲ ಸರ್, ಪಂಚನಾಮೆ ಏನ್ ಮಾಡಿದಾರ? ಆಯ್ತ್ರಿ, ನೀವು ಪಂಚನಾಮೆ ರೆಸ್ಪಾನ್ಸಿಬಿಲಿಟಿ. ನಾನು ರಿಪೋರ್ಟ್ ಅದು ಏನು ಕೊಟ್ಟಿಲ್ಲ, ಇಲ್ಲ ಅಂತ ನಾನು ಏನು ರಿಪೋರ್ಟ್. ಇಷ್ಟು ಮೇಲೆ ಯಾವ ರೀತಿ ಬೆಳವಣಿಗೆ ಆಯ್ತಿದ್ದು, ಒಂದು ಧಾರ್ಮಿಕ ಆಸ್ತಿ ಹೆಂಗೆ ಬೆಳವಣಿಗೆ ಆಯ್ತ್ರಿ? ಅದು ನಮಗ್ ಗೊತ್ತಿಲ್ಲ, ನಾನ್ ಮಾತ್ರ ಇಲ್ಲಿ ಇಲ್ಲ. ಅಲ್ಲ, ನಾನ್ ಮಾತ್ರ ಇಲ್ಲಿ ಇದ್ದೀರಾ? ನೈತೆ ನೈತೆ ನಮಗೆ ನೋಟ್ರಿ ಮಾಡೋ ಟೈಮ್ದಾಗ ಇದ್ದೀರಿ ಸರ್? ಹಾ, ಇದ್ದೀರಿ. ಈಗ ಈಗ ಇದೆ ಅಂತ ಹೇಳಿ ಸಾಹೇಬ್ರು ಬರ ಕೊಟ್ಟಾರ. ಇವತ್ ಇವ್ರ ಸರ್ಕಲ್ ಸಾಹೇಬ್ ಮಾನ್ಯ ಇದಾದ್ಮೇಲೆ ಬಂದ್ಮೇಲೆ ಬರ ಕೊಟ್ಟಾರ. ಇನ್ನೊಂದ್ಸಲ ಆದ್ರೂ ನಾನು ಬರ್ದು ಕೊಡ್ತೀನಿ. ಧಾರ್ಮಿಕ ಆಸ್ತಿ ದಯವಿಟ್ಟು ಉಳಿಸ್ಬೇಕಾದ್ರೆ ಆಯ್ತು ಆಯ್ತು ಆಯ್ತು. ಹೇಳಿ ಈಗ ನಾನು ಇದೆ ಅಂತ ಬರ್ದು ಕೊಡ್ತೇನೆ. ಆ ಪ್ರಕಾರ ಸಾಹೇಬರು ಬರ್ದು ಕೊಡ್ತಾರೆ. ಮುಂದೆ ನಾವು ಮೇಲಧಿಕಾರಿಗೆ ಸಲ್ಲಿಸ್ತೀವಿ. ಇಲ್ಲ, ಈಗ ನಾವು ಮಾಡ್ಕೊಡ್ತೀವಿ, ನಾವು ಬರ್ದು ಕಳಿಸ್ತೀವಿ. ಈಗ ಅಲ್ಲ ಸರ್, ನಮ್ ಜಮಾತ್ ಅವರು ಇದ ಆಲ್ರೆಡಿ ಇವ್ರಿಗೆ ಅಧಿಕಾರಿಗಳಿಗೆ ಹೋಗಿ ಮನವಿ ಕೊಡಲಾಗಿ ಇದನ್ನ ಮಾಡಕ್ ಹೋಗ್ಬೇಡ್ರಿ, ಇದು ಇದಾಗಿದೆ ಅಂತ ಹೇಳಕ್ಕಾಗಿ ಅರ್ಜಿ ಕೊಟ್ಟು ಬಂದ್ರು. ತಹಸೀಲ್ದಾರ್ ಅವ್ರ ಸಂಬಂಧಿಸಿದ ತಹಸೀಲ್ದಾರ್ ಇದ್ರ ಬಗ್ಗೆ ಕಾಳಜಿ ವಹಿಸ್ಲಿಲ್ಲ. ಅದನ್ನು ಅವ್ರು ಏನು ಒಂದು ಹಣದ ಇದರಿಂದ ಬಲದಿಂದ ಅದನ್ನ ಕಂಡುಕೊಂಡು ಅವ್ರಿಗೆ ಮಾರಾಟ ಇದ್ ಮಾಡಿದಾರೆ. ಮೊದಲ ಅಕಸ್ಮಾತ್ ಮೊದಲು ಏನಿತ್ತು ಕರ್ನಾಟಕ, ನಾ ಹೇಳ್ತೇನೆ ಕೇಳಿ ಸರ್. ಇದೇನಾಗಿತ್ತು, ಒಂದ್ ಕಾಲದಾಗ ಸರ್ಕಾರ ಹಾಗೆ ಜಮೀನು ಬಿಟ್ರೆ ಕರ್ನಾಟಕ ಸರ್ಕಾರ ಅಂತ ಹೇಳಿ ಒಂದು ಇದ ಕಾಯ್ದೆ ಇತ್ತು. ಅದಕ್ಕೆ ಒಬ್ಬರ ಹೆಸರಲ್ಲಿ ನಮ್ ಜಮಾತ್ ಅವರು ಒಬ್ಬರ ಹೆಸರಲ್ಲಿ ಅದನ್ನ ತೀರ್ಮಾನ ಮಾಡಿ ಕೆಲಸ. ಜಮಾತ್ ಅಲ್ಲಿ ಒಬ್ಬ ಮೆಂಬರ್ ಇದ್ದ ಅವನ ಹೆಸರಲ್ಲಿ ಇರ್ಬೇಕಂತ ಇಟ್ಟ ಕೆಲಸನ ಉಳಿಸ್ಕೊಂತ ಬಂದಿದ್ರು. ಅವನಿಗೆ ವಾರಸ್ತಾರ ಯಾರು ಇರಕ್ಕಿಲ್ಲ. ಅವನು ತೀರ್ಕೊಂಡು ಬಂದ ಬಳಿಕ ಅದು ಹಾಗೆ ಉಳಿದಿತ್ತು. ಇವರು
ಕೊಟ್ಟಿದ್ದ ದಾಖಲೆಗಳು ಮಾಡಿ ಕಸ ಇನ್ನೊಬ್ಬನು ಮಾಡಕ್ ಬಂದ, ಅವಾಗ ಅವನು ಕಮಿಟಿ ಮೆಂಬರ್ ಇದ್ದ. ಈ ತಂದೆ ಈ ಹುಡುಗರ ತಂದೆ ಕುಲ್ಲಾನ ಹೇಳ್ತೇನೆ ನಾನು, ನಾನು ಯಾವ ಭಯ ಪಡೋದು ಇಲ್ಲ. ಗಮನಕ್ಕೆ ಬಂದ ಕಸ ನಮ್ಮ ಹಿರಿಯರು ಕೂಡಿ ಕಸ ಇದನ್ನ ತೀರ್ಮಾನ ಮಾಡಿ ಕಸ ಕೊಟ್ಟಾಗ ಅವಾಗ ಅವ್ರು ಏನ್ ಮಾಡಿರು, ಇಲ್ಲ ನಿಮ್ಗ ನಾವು ಇದನ್ನ ಮಾಡುದಿಲ್ಲ ಅಂತ ಹಾಗೆ ಅಂತ ಉಳಿಸ್ಕೊಂತ ಬಂದ್ರು. ಈಗ ಈ ಬಂದಂತ ಹುಡುಗರು ಅವರು ತಮ್ಮ ರೊಕ್ಕದ ವ್ಯಾಮೋಖ್ಯಕ್ಕೆ ಅಧಿಕಾರಿಗಳನ್ನು ಕೊಂಡುಕೊಂಡು ಅವ್ರನ್ನ ಕೊಂಡುಕೊಂಡು ಕಸ ಅವ್ರ ಸಂಬಂಧಿಕರಿಗೇನು ಮಾರಿದ್ದಾರೆ, ಹೊರಗಿನ ಅವ್ರಿಗೆ ಮಾರಿದಲ್ಲ ಇಲ್ಲ ಸಂಬಂಧಿಕರವ್ರಿಗೆ ಮಾರಿದ್ದಾರೆ. ಒಬ್ಬ ರಮಣ ಲಮಾಣಿ ಅಂತ ಈಗ ಬೆಳಗಾವ್ ಮಾರಿದ್ದಾರೆ ಮುದ್ದಾಮ ಇದನ್ನ ಮಾರಿ ಕಸ ಒಂದು ಇದನ್ನ ಮಾಡಿದ್ದಾರೆ. ಅದಕ್ಕೆ ಅವರು ನಮ್ಮ ಜಮಾತವ್ರು ಇದನ್ನ ಮಾಡಿದ್ದಾರೆ. ಇದನ್ನ ನಾವು ಇಲ್ಲಿಯವರೆಗೆ ಬಿಡುದಿಲ್ಲ. ಕೃಷ್ಣ ಬೈರೇಗೌಡ ಅಂತ ನಾನು ಸ್ವಂತ ಹೋಗ್ತಾನೆ, ಇದ್ರ ಬಗ್ಗೆ ಫೈಟ್ ಮಾಡಿ ಕಸ ಮರಳಿ ಇದನ್ನ ಹೇಗೆ ಶಾಶ್ವತ ಇದೆ ಅದೇ ರೀತಿ ಇರ್ತಾನಂತೆ ಕಸ ಇವತ್ತು ನಾವು ಮಾತಾಡ್ಕೊಂಡು. ಇವತ್ತಿನ ದಿವಸ ಏನು ಖಾನಾಪುರ ತಾಲೂಕಿನ ಪಾರಿಶ್ವಾಡ ಗ್ರಾಮದಲ್ಲಿ ಪಾರಿಶ್ವಾಡ ಗ್ರಾಮದೊಳಗ ಕಳೆದ 4 ತಲೆಮಾರಪ್ಪ ಅಂದ್ರೆ 200 ವರ್ಷಗಳಿಂದ ಐತಿಹಾಸಿಕ ಸ್ಥಳ ಅಂತೇಳಿ ಸುತ್ತಮುತ್ತಲಿನ 14 ಊರುಗಳಿಂದ ನಮ್ಮ ಇಸ್ಲಾಂ ಸಂಪ್ರದಾಯದ ಪ್ರಕಾರ ನಮಾಜ್ ಯಾವ ಗ್ರಾಮದೊಳಗಪ್ಪ ಅಂದ್ರೆ ಪಾರಿಶ್ವಾಡ ಗ್ರಾಮದೊಳಗ ಆಚರಣೆ ಆಗ್ತದೆ. ವರ್ಷದೊಳಗ 2 ಸಲ ಆಚರಣೆ ಆಗುವಂತ ಸ್ಥಳದೊಳಗ ಒಂದು ಯಾವುದೇ ಪುರಾವೆಗಳಿಲ್ಲದೆ ಸಂಬಂಧಪಟ್ಟ ಮೂಲ ಆಸ್ತಿ ವಾರಸ್ತಾರಿಲ್ಲದೆ 4 ಎಕರೆ 31 ಗುಂಟೆ ಅನ್ನೋ ಜಮೀನ ಪೋಕಳ ಈ ವರ್ಲ್ಡ್ ಅನ್ನ ಪೋಕಳ ಐತಿ. ಈ ವರ್ಲ್ಡ್ ಅನ್ನ ದಾಖಲೆ ಒಳಗೆ ಏರಿಸಿಕೊಂಡು ಖರೀದಿ ಕೊಟ್ಟಂತ ಮಾನ್ಯ ಖಾನಾಪುರ ತಾಲೂಕಿನ ತಹಸೀಲ್ದಾರ್ ಅವ್ರ ಮೇಲೆ ಕ್ರಮ ಆಗ್ಬೇಕು. ನಾವೇನ್ ಅನ್ಕೊಂಡೇವಲ್ಲ, ಇದ ಒಬ್ಬ ಸರ್ಕಲ್ ಒಂದಾಗಿರ್ಬೋದು ಅಥವಾ ಒಬ್ಬ ತಲಾಟಿ, ಇದ್ರೊಳಗೆ ಯಾರ್ದು ಗೋಲ್ಮಾಲ್ ಇಲ್ಲ. ಏನು ಯಾರೋ ಇಲ್ಲಿ ಮಾಜಿ ಗ್ರಾಮ ಪಂಚಾಯತಿ ಅಧ್ಯಕ್ಷರ ಪ್ರಶ್ನೆ ಕೇಳಿದ್ರಿ, ಇದು ಸರ್ವೆ ನಂಬರ್ ಗ್ರಾಮ ಪಂಚಾಯತಿ ಅಧ್ಯಕ್ಷಗೂ ಇದಕ್ಕೂ ಸಂಬಂಧ ಇಲ್ಲ. ಪಾಪ ಅವ್ರೇನ್ ಮಾಡ್ಬೇಕು? ಅಲ್ಲ ಅಲ್ಲ, ಇಲ್ಲಿ ಆಗಿರೋ ವಿಷಯ ಏನಪ್ಪಾ ಅಂದ್ರ ತಹಸೀಲ್ದಾರ್ ಅವರನ್ನ ಉದ್ದೇಶಪೂರ್ವಕವಾಗಿ, ಇದು ಒಂದೇ ಆಸ್ತಿ ಅಲ್ಲ, ಇಡೀ ಖಾನಾಪುರ ತಾಲೂಕದೊಳಗಿರುವಂತ ಬೇನಾಮಿ ಆಸ್ತಿಗಳನ್ನ ಎಲ್ಲಾ ರಿಪೋರ್ಟ್ ತೆಗೀರಿ. ತಹಸೀಲ್ದಾರ ಕಮ್ಮಿ ಕಮ್ಮಿ ಒಂದು 400 ರಿಂದ 500 ಎಕರೆ ಜಮೀನ್ ಇದೇ ರೀತಿ ಅದರ್ ಪರ್ಸನ್ ಗೆ ಖರೀದಿ ಮಾಡಿ ಕೊಟ್ಟಾರು. ಈ ಸಂಪೂರ್ಣ ದಾಖಲೆ ನಮ್ಮ ಹತ್ರ ಅದಾವ. ಆದ್ರ ಇವತ್ತ ತಹಸೀಲ್ದಾರ್ ಅವರು ಉದ್ದೇಶಪೂರ್ವಕವಾಗಿ ಈ ಒಂದು ಏನ ಕೃತ್ಯ ಮಾಡಿದಾರು, ಇದ್ರೊಳಗ ಅವ್ರ ಹಣದ ಬೇಡಿಕೆಗೆ ಹೇಗೆ ಮಾಡ್ಯಾರ ಗೊತ್ತಿಲ್ಲ, ಅಥವಾ ಸಮಾಜದೊಳಗ ಶಾಂತಿ ಸುವ್ಯವಸ್ಥೆಯನ್ನ ಹಾಳು ಮಾಡೋದಕ್ ಮಾಡ್ಯಾರ ಗೊತ್ತಿಲ್ಲ. ಇದನ್ನ ಕೂಡಲೇ ಮಾನ್ಯ ಎಸಿ ಸಾಹೇಬ್ರು, ಮಾನ್ಯ ಜಿಲ್ಲಾ ಅಧಿಕಾರಿಗಳು, ಡಿಸಿ ಸಾಹೇಬ್ರು ಪಾರಿಶ್ವಾಡ ಗ್ರಾಮಕ್ಕೆ ಆಗಮಿಸುವವರೆಗೂ ನಾವು ಇಲ್ಲಿಂದ ಎದ್ದು ಹೋಗಂಗಿಲ್ಲ. ಈ ನಮ್ಮ ಕುಟುಂಬಸ್ಥರು ಎಲ್ಲರೂ ಹೋಗ್ಲಿ, ಪ್ರತಿಭಟನೆ ಮಾಡಕ ನಮಗ್ ಸಂವಿಧಾನದಾಗ ಹಾಕೈತಿ. ನಾವು ಒಬ್ಬರು ಆದ್ರೂ ಕುಂತ ಇವತ್ತು ನಮ್ಮ ಧಾರ್ಮಿಕ ಭಾವನೆಯನ್ನು ಉಳಿಸ್ಕೋಕೋಸ್ಕರ ಪ್ರತಿಭಟನೆ ಮಾಡತ್ತೇವು. ಎಲ್ಲಿವರೆಗೂ ಡಿಸಿ ಅವರು ಎಸಿ ಅವರು ಬರಂಗಿಲ್ಲ ಅಲ್ಲಿವರೆಗೂ ನಾವು ಸರ್ವೆ ನಂಬರ್ 21 ಪಾರಿಶ್ವಾಡನ್ನ ಬಿಟ್ಟ ಹೋಗಂಗಿಲ್ಲ. 3-4 ಪುಸ್ತಕ ಹಮಾರಾ ಚಲತೆ ಆ ರಹಾ ಇದ್ಗಾ ಹಮನಾ ಮಾಲೂಮ್ ನೈ ಸೋ ಬೇಚ ರಹೀ ಗೈರ್ ಕಾನೂನಿ ತರೀಕೆ ಸೀ ಜೊ ಊಪರ್ ವಾಲೆ ಆಫೀಸರ್ ಹೈ ಉನ್ನೋ ಬೇಚೆ ಹೈ ಉನ್ಕೆ ಸೀ ಭಿ ಹಮಾರಿ ಶಿಕಾಯತ್ ಇಚ್ ಹೈ ಕಿ ಹಮಾರಾ ಇದ್ಗಾ ಹಮನಾ ಪುಚೆ ಬಿನಾ ಕೈಸಾ ಬೇಚೆ ಔರ್ ಯೋ ಬಿಕ್ನಾ ನಹೀ ಯೇ ಹಮಾರಾ ಹೈ ಹಮೇ ಲೇ ಕುಚ್ ರಹೆಂಗೆ ಇಸ್ಕೆ ಅವಸರ ಆಗೇ ಜಾನಾ ಹೈ ತೋ ಭಿ ಆಗೇ ಭಿ ಜಾಯೆಂಗೆ ಔರತೇ ಭಿ ಜಾಯೆಂಗೆ ಆದ್ಮಿ ಭಿ ಜಾಯೆಂಗೆ ಹಮಾರೆ ಬಚ್ಚೆ ಭಿ ಜಾಯೆಂಗೆ ಕಿ ಬೋಲ್ತೋ ಹಮಾರೆ ಬಚ್ಚೋಂಗೆ ಭಿ ಹಕ್ ಮೇ ಆನೆ ವಾಲಾ ಯೋ ಇದ್ಗಾ ಹಮನಾ ಯೋ ಇದ್ಗಾ ಛೋಡ್ನೇಗಾ ನಹೀ ಹೈ ಹಮೇ ಕಾನ್ ಜಾನಾ ಹೈ ವಹಾಂ ಜಾತೆ ಹೈ ಹಮಾರಾ ಇದ್ಗಾ ಹಮೇ ಲೇಕೋ ರಹತೇ ಹೈ ಹಮನಾ ಕುಚ್ ಬೋಲ್ನೇಗಾ ನಹೀ ಹಮಾರಾ ಇದ್ಗಾ ಹಮಾರಾ ಹುನ್ನಾ ಹಮನಾ ಕಿಸಿ ಭಿ ತರೀಕೆ ಸೇ ಹಮೇ ಲೇಕೋಚ್ ರಹತೇ ಹೈ ಔರ್ ಮೇರಾ ಯೋ ಇದ್ಗಾ ಲೇನೆಗಾ ಕಾ ಜಾ ಬೋಲ್ತೇ ಹೈ ವಹಾಂ ತಕ್ ಭಿ ಹಮೇ ಜಾತೇ ಹೈ ಹಮಾರೀ ಪೂರೀ ಔರತೇ ಭಿ ಆತೇ ಹೈ ಹಮಾರೇ ಆದ್ಮಿಯಾ ಭಿ ಆತೇ ಹೈ ಹಮಾರೇ ಬಚ್ಚೆ ಭಿ ಆತೇ ಹೈ ಹಮ್ ಸಬ್ ಜನೇ ಥೆ ಜಿಸ್ ತರೀಕೆ ಸೇ ಅಭಿ ಇದ್ಗಾ ಕೆ ಊಪರ್ ಜೋ दावा करें कि उनकी पर्सनल जमीन है या उसे बेच, ये नहीं है, ये सिर्फ उनको ऐसा ही बख्शीश में दिए सो, और हमना नहीं मालूम था कि इन्हों ऐसे चोर हैं, ऐसे चोरी से बेचते हैं। अगर इन्हों ये तरीके से बेचते हैं बोले तो हमारे पास भी इनसे भी ज्यादा टेक्निक है, हमें उस तरीके से हमारे चीज लेते थे, हमें हासिल करते थे, हमना मालूम नहीं था ऐसे चोरा निकलेंगे। इन्हों अगर ऐसा सच्चे रहते तो आगो बोलते थे, इनके बाप दादा की खास आस्ती रहती तो, इनके कुछ नहीं है, ये सब हमारी है, हमारे पारिश्वाड़ की जमात की है, हमारे औरता हमारे आदमिया सब जने हमें ये ले को चलने वाले कहाँ तक जाना है आते ही उनको अगर उन्होंने सच्चे रहे तो आपको आज हाजिर होते थे उन्होंने। और हमारी ये ख्वाहिश है कि हमारा ईदगाह हमने दिलाना, वो जो बाकी के जो चोरा बेचे ने आके खानापुर के तहसीलदार उन्होंने भी सब जने आपको हमने जवाब देना कैसा बेचते हैं उन्होंने। ईदगाह है बोले तो कैसा बेच सकते हैं? एक मंदिर मस्जिद ये दरगाह कब्रिस्तान ये सब बिकने की चीज नहीं है, ये पब्लिक के अवसर रहता है, ये अपने बाप दादा की आस्ती नहीं रहती है कि बेचेंगे कौन खरीदेंगे कौन।
मुसलमाना के भी खरीदे गए थे, वो भी कैसे नीच लोग रहेंगे खरीदने वाले भी, हम ना पूछना को कैसा खरीद रहे हैं हम ना उनका जवाब ना। ऐसा हमारा ईदगाह हमें मिले ऐसा कोशिश करो सर, हमारे बच्चों की पीढ़ी है, पीढ़ी से पीढ़ी जाने वाली, हमें ये नहीं दे हासिल नहीं होने नहीं देंगे उनको, हमारा है हमें लेंगे, ये हमारा हक है, ये किसके बाप दादा की तो आस्ती नहीं है, ये हक हमारा है, हम लेकर रहेंगे चाहे हमारी जान भी चले जाए, हम लेकर रहेंगे, हमारा हक है, चाहे तुम जहाँ बुलाएंगे आने के लिए तैयार है, आने के लिए तैयार है हम लोग, ये इधर हमारा है, किसके बाप का जैसा नहीं है, जैसा उन्होंने पावर थी उनको बिताया वैसे इधर आने के लिए बोलोगे, हिम्मत देखेंगे उनके, हाँ जो माई का लाल होगा इधर आके दिखाना, वो आदमी नहीं है, वो गंदगी है, गंदगी वो गंदगा है, वो आदमी होगा तो इधर आएगा, नहीं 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 हमें जैसा भी कहते हैं, नहीं ना हमारा पावर है, जैसा उनको पावर है वैसा हमें भी पावर है, हमें भी पावर है, जैसा उन्हें बिका है ना वैसा ही आने के लिए कहना उनको, हाँ हम नहीं छोड़ेंगे, हमारे हक हम लेते रहेंगे, हम सब तैयार है ना, तो उनके पास है मस्जिद के बारे में भी ऐसा ही किया है, वो मस्जिद के लिए भी ऐसा ही करे, ಎಲ್ಲಪ್ಪ ಪಂಡಪ್ಪ ಮಟ್ರ್ ಇದನ್ನ ಮಾಡಾಕತ್ರಿ 50-60 ವರ್ಷ ಆತ್ರಿ, ನಾನು ದೈವ ಮೀರಿಲ್ಲ, ದೈವದಂತನ ಇದ್ದಂಗ ಅದನ್ನ, ಮತ್ತ ಇದನ್ನ ಮಣ್ಣೆ ಬಂದಾಗ ಮಣ್ರಿ ಅವ್ರಿ ಅಬ್ದುಲ್ಲಾ ಬಂದಿದ್ರಿ, ಒಂದಿಬ್ರು ಯಾರೋ ಬಂದಿರ್ ಕಾಣಪ್ಪ ಅಧಿಕಾರಿಗಳ್ರಿ, ಅವ್ರು ಯಾರ ಹೆಸರು ನಂಗೆ ಗುರ್ತಿಲ್ಲ, ಅವ್ರ ಅಚ್ಚಗಡೆ ಗದ್ದಾಗ ಒಂದು ಫೋಟೋ ತಕ್ಕೊಂಡ್ರೆ, ಅಲ್ಲಿ ತಳ ಗದ್ದಾಗ ಒಂದು ಫೋಟೋ ತಕ್ಕೊಂಡ್ರೆ, ಇದನ್ನ ಎಷ್ಟು ದಿವಸ ಅದು ಮಾಡ್ಕೊಂತ ಇದೆ ಅಂತೇಳಿ ಸಹಿ ತಗೊಂಡ್ರಿ, ನಾ ಮಾಡಾಕತ್ತ 50-60 ಸಹಿ ನೋಡ್ರಪ್ಪ ಅಂತ ಹೇಳ್ರಿ, ನಾನು ಅದು ಹೆಂಗ್ ಪೇಪರ್ ಇತ್ತು ನಾ ಗುರುತ ಅಲ್ಲಿ ಒಟ್ಟು ಸಹಿ ಮಾಡ್ರಿ, ನಾ ಹೆಬ್ಬಟ್ರಿ ನಾವು ಸಹಿ ಬರೀ ಅವನು ಅಲ್ರಿ, ನಾ ಒಟ್ಟು ಹೆಬ್ಬಟ್ ಹೆಬ್ಬಟ್ ಊರಿ ನೋಡ್ರಿ, ನೀವು 8 ವರ್ಷದಿಂದ ನೋಡ್ತೀರಿ ನಮಾಜ್ ಮಾಡೋದ, ಇದನ್ನ ಎರಡು ಸಲ ಬರ್ತಾರ ಇವ್ರು ನಮಾಜ್ ಮಾಡಾಕ, ವರ್ಷದಾಗ ಎರಡು ಸಲ ಬರ್ತಾರ, ನಾ ಯಾವಿಂದ ಮಾಡಾಕ್ತೇನ್ರಲ್ಲ ಹಾ ಆಗಿಂದ ಅವ್ರು ಬರ್ಕೊಂತೇನ ಎರಡು ಟೈಮ್ ಬರ್ತಾರ ಇವ್ರು ನಮಾಜ್ ಮಾಡಕ್ಕೆ. ಈಗ ನಿಮ್ ಪ್ರಕಾರ ಇದು ಇದಕ್ ಸೇರುತ್ತೋ ಜಮಾತ್ಗೆ ಸೇರ್ಬೇಕು ತಾನೇ, ಜಮಾತ್ ಕನ್ನರಲ್ಲ ಮತ್ತೆ ಅದೇ ಈ ರೀತಿ ಮಾಡಿದ್ರೆ ತಪ್ತಾನೆ ಅವ್ರು, ಅದನ್ನ ನಾವೇನ್ ಹೇಳಿ ಈಗ ನಾವು ಮಾಡಿದ ಇನ್ನ ಮತ್ತೆ ಜಮಾತ್ ಮಂದಿ ಬಂದೇ ಇರ್ತಾರ ಯಾವ ಟೈಮ್ ಬರ್ತಾರ ಅವ್ರು, ಮುಜೆ ಕ್ಯಾ ಬೋಲೇ ಮಾಡಮ್ಮ ಹಯಾತ್ ಮುಲ್ಲಾಂಕಾ ಹಮಾರಾ ಯೇ ಝಗಡಾ ಹೈ ಉಸ್ಮೇ ತುಮಿ ಜರಾ ಸಹಿ ಕರ್ನೆಗೆ ಚಲೋ ಕರ್ಕೋ ಬೋಲ್ಕೋ ಬುಲಾ ಕೋ ಲೇಕೋ ಗಯೇ, ಬುಲಾ ಕೋ ಲೇಕ ಜಾನೆ ಕೇ ಬಾದ್ ಮೇ ಸಹಿ ಕರೇ ಔರ್ ಲಕಾ ಛೋಡೇ ಮೇರೆ ಕೋ ಬಾಕಿ ಕಾ ಕುಚ್ ಭೀ ಮಾಲೂಮ್ ನಹೀಂ. अच्छा तुम्हें उनके फर्जंद हैं, तुमना भी कुछ मालूम नहीं? कुछ मालूम नहीं, जब हमारे मस्जिद के सदर साहब जब मस्जिद में ऐलान करने के बाद में हमना मालूम पड़ा कि ऐसा किस्सा है, तुमना क्या बोल को लेको गए थे उन्हें सही करने? वो तो वो सही करने के बारे में इसके हमारा दोनों का झगड़ा है, जो खरीदी बिरीदी का मुझे कुछ मालूम भी नहीं क्या भी नहीं, वो क्या बोले भी नहीं उन्होंने, वो तहसीलदार के पास जाकर खड़ा होको. लेकिन तुम्हें दोनों का झगड़ा है तो तुम्हें बेवजह कहीं को सही करे कौन सा, बोले तो हमारे आपस में झगड़ा है कर को बोले तो तुम्हें क्या भी सोचे नहीं समझे नहीं सही कर को छोड़े, साक्षी को बुला ले को गए मुझे वहाँ, उसके बाद में मैं उनके पास क्या धन दौलत मंगा नहीं क्या क्या भी मंगा नहीं मालूम है, बुला को पूछो उनको घर में भी क्या जिक्र कर नहीं करे क्या नहीं करे कुछ भी नहीं करे, दो दिन मेरे भाई के साथ में फिरा उन्हें, फिरने के बावजूद भी कुछ बोला नहीं, क्या मैटर है, जब तक जमात वाले हमारे को नहीं समझाए तब तक कुछ भी मालूम नहीं पड़ा. अच्छा जमात वाले कब समझाए तुम? परसों मीटिंग रखे थे कभी जुम्मा के दिन, तभी मीटिंग में बुला को बोले ये जवाब दिया मैं. अच्छा तुम्हें भी वो कागजात पर दस्तखत करे? कागजात पर तो कागजात पर व्हाइट पेपर रखता हूँ, उसके बाद टैप करे तो व्हाइट पेपर पर तुम्हें क्या बिना सोचे समझे सही करे? नहीं उन्होंने मुझे अर्बन बैंक में जामीन हुए थे गाड़ी को, मुझे भी गाड़ी को जामीन ना करके बोल को सही कर लेते मेरे पास, हाँ मुझे उसके आगे का क्या मालूम लगता है और जगह का है करके भी मालूम लगता है, गाड़ी का समझ को तुम्हें हाँ सही करे पता, दूसरा क्या भी मैं अभी जामीन गाड़ी के बारे में करके बोलने में करा हुआ, नहीं तो दूसरा क्या भी रहता था नहीं करता था, मैं क्या तहसीलदार ऑफिस को नहीं गया, डीसी ऑफिस को नहीं गया, मैं घर में करा था उनके से.